ಸಕ್ಕನೆ ಮುರಿದು ತನ್ನ ಅಂಕಿತದಲ್ಲಿರಿಸಿಕೊಳ್ಳುವ ಈ ಮಾನವನ ತಲೆ ವಿಚಿತ್ರವಾಗಿದೆಯಲ್ಲ. ಈ ಹಳ್ಳಿಯ ಜನಗಳನ್ನು ಮಳೆ ಮಾಡಿ ಕಳ್ಳತನದಿಂದ ಅವನ ಆಸ್ತಿ ಪಾಸ್ತಿಯನ್ನು ಎತ್ತಿ ಹಾಕಿಕೊಂಡು ಈ ಜಗನ್ನಾಥ ಈ ಊರಲ್ಲಿ ಯಾರಿಗೂ ಅಂಜುವುದಿಲ್ಲ. ನಾನೇ ಈ ಊರಿಗೆ ಜಮೀನ್ದಾರ, ಅದರ್ವ ಶ್ರೀಮಂತ, ನನ್ನದೇ ಇಲ್ಲಿ ಸರ್ವಾಧಿಕಾರ. ಈ ಕಲಿಯುಗದಲ್ಲಿ ಅನ್ನ ಅರಿಮೆಯ ಕೊರತೆಯಾಗಿ ಬದುಕುವ ಬಡಕುವರಿಯರ ಬಾಳು ನಮ್ಮಂಥ ಶ್ರೀಮಂತರ ತೋಳಿನ ಭೇಟಿಯಾಗಿದೆಯಲ್ಲ. ಬಡತನದ ಬಂಧನದಲ್ಲಿ ಚಂದದ ಚುಕ್ಕಿಯಂತಿರುವ ಬಡವ ಜಗದೀಶನ ತಂಗಿ ಶೀಲ ನನ್ನ ಹೃದಯವನ್ನೇ ಕೊರೆ ಹಾಕ್ತಿಲ್ಲ. ಇನ್ನಿಲ್ಲ ನಾಳೆ ಆಗಿರುವ ಮೋಸದ ಬಲತ್ತರ ಚಲುವೆಯನ್ನು ಓಹೋ, ನಾನು ನೆನೆಸಿದ ಕನಸಿನ ರಾಣಿ ಕೊಡೆ ಹೊತ್ತು ಎತ್ತ ಕಡೆಗೆ ಬರ್ತಿದ್ದಾಳೆ. ಬರಲಿ ಬರಲಿ, ಸ್ವಲ್ಪ ಮರೆಯಲ್ಲಿ ನಿಂತು ವಿಚಾರಿಸುವೆ ಇವಳ ದುಂಡು ದೇಹದ ಸೋಗವನ್ನು. ಎಷ್ಟೊಂದು ಸುಂದರವಾಗಿದೆ ಈ ಹೊಳೆ ದಂಡೆ ಮೇಲೆ ಇರುವ ಹಚ್ಚು ಹಸಿರಾಗಿರುವ ಗಿಡ ಗಂಟಿಗಳು, ಹಕ್ಕಿ ಪಕ್ಷಿಗಳ ಚಿಲಿಪಿಗಾನ, ಜಿಂಕೆಗಳ ಸ್ಪಂದನ, ನವಿಲುಗಳ ನರ್ತನ. ಇದನ್ನೆಲ್ಲ ನೋಡ್ತಾ ಇದ್ರೆ ನನ್ನ ಎಷ್ಟು ಆನಂದವಾಗ್ತದೆ. ಇದನ್ನೆಲ್ಲ ನೋಡಿದ್ರೆ ನನ್ನ ಹಸಿದ ಹೊಟ್ಟೆ ಸಹಿತ ತುಂಬಿದಂತೆ ಭಾಸವಾಗ್ತದೆ. ಇಂಥ ಪುಣ್ಯ ಭಾರತ ನಾಡಿನಲ್ಲಿ ಹುಟ್ಟಿ ಬಂದ ನಾನೇ ಪುಣ್ಯವಂತಳು. ಕಲ್ಪನೆಯಲ್ಲಿ ಕಾನನವನ್ನು ವರ್ಣಿಸುವ ಕಾಮಿನಿಯೇ ಈ ಕಾಡಿನಲ್ಲಿರುವಾಗ ಎಂದಿಲ್ಲದ ಸುಂದರ ತಾಣದಿಂದ ಮನೋಹರವಾಗುತ್ತಲ್ಲ ನೀನು ಬರುವ ಪಾದಸ್ಪರ್ಶದಿಂದ. ಇಂದು ಈ ತುಂಬಿ ಹರಿಯುವ ಸರೋವರ ಸೌಂದರ್ಯವಾಗಿ ಕಾಣಿಸ್ತಿದೆಯಲ್ಲ ನೀ ವರ್ಣಿಸುವ ಸಾಹಿತ್ಯ ಸಂಗೀತದಿಂದ.
ಚೆಲುವೆ, ನಿನ್ನಂತ ಸುಂದರ ಸುಕುಮಾರಿಯರ ಸುಧಾಮ ನಾನು. ಆತುರ ಬೆಳಬೇಡ ಚಿನ್ನ. ನನ್ನ ಪರಿಚಯವನ್ನು ನಿನ್ನನ್ನು ಸಂಪೂರ್ಣವಾಗಿ ಮಾಡಿಸುವುದಕ್ಕಾಗಿಯೇ ಆತುರಪಟ್ಟು ಬಂದ ಸಮ್ಮೇಳನದ ಸಮಯಕ್ಕಾಗಿ. ಏನಂದ್ರೆ ನೀನ್ ಈ ರೀತಿ ಮಾತನಾಡುವುದನ್ನು ನೋಡಿದ್ರೆ ನನಗೆ ಯಾಕೋ ಭಯವಾಗ್ತಾ ಇದೆ. ಮನೆ ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡು, ನಾನು ಹೋಗ್ತೀನಿ. ಈ ನಿಜವಾದ ಕಾಡರಣ್ಯದಲ್ಲಿ ನಾವಿಬ್ಬರೇ ಇದ್ದಾಗ ನೀನೇಗೆ ಭಯಪಡುವಿಸಿಲ್ಲ? ಈ ಜಗನ್ನಾಥನ ತೋಳ ತೆಕ್ಕೆಯಲ್ಲಿ ಬಿಗಿದಪ್ಪಿ ಮುದ್ದಿಕೋ. ನಿನ್ನಲ್ಲಿದ್ದ ಭಯ ಜನರಿಗೆ ಮಾಯವಾಗುತ್ತದೆ. ನೀವು ಈ ಊರಿನ ಆಗರ್ಭ ಶ್ರೀಮಂತ ಜಗನ್ನಾಥ ನೋಡಿ, ನೀವು ದೊಡ್ಡವರು ಅಂತ ನಿಮ್ಗೆ ನಾನು ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ. ಇಲ್ಲವಾದರೆ ಈ ಹೆಣ್ಣಿನ ಪಾದಾಕ್ಷೆಯಿಂದ ನಿಮ್ಮನ್ನ ಆಶೀರ್ವದಿಸಬೇಕಾಗುತ್ತೆ, ನೆನಪಿಟ್ಟುಕೊಳ್ಳಿ. ಈ ಜಗನ್ನಾಥನೆದುರು ಮಾತನಾಡಲು ಮಹಾಮಂತ್ರಿಗಳೇ ಅಂಜೆಯಿಂದ ಸರಿಯುತ್ತಿರುವಾಗ ಯಾಕಷ್ಟು ನಿನ್ನಂತ ಒಂದು ಹೆಣ್ಣು ನನಗೆ ತರವಲ್ಲಸಿಲ್ಲ. ಸುಮ್ಮನೆ ನನ್ನ ಮನದ ಬಯಕೆಗೆ ನೀನಾಗಿಯೇ ಒಲಿದು ಬಂದರೆ ಸರಿ, ಇಲ್ಲದಿದ್ದರೆ ನಿನ್ನ ಕೈಕಾಲಗಳನ್ನು ಕಟ್ಟಿ ನಿನ್ನ ಅಂತರಂಗವನ್ನು ಪ್ರವೇಶ ಮಾಡದೆ ಬಿಡುವನಲ್ಲ ಈ ಜಗನ್ನಾಥ. ನಿನ್ನ ಸಿರಿವಂತಿಕೆ ಈ ಸರೋವರದಲ್ಲಿ ಮುಚ್ಚಿ ಹರಿತಿರಬಹುದು, ಆದರೆ ನನ್ನ ಶೀಲದ ಗಂಟು ನಿನ್ನಂತ ಕಾಮ ಪಿಶಾಚಿಗಳಿಗೆ ಕೆಂಡ ಗುಂಡೆ ಆಗುತ್ತೆ ಎಂಬುದನ್ನು ಮರೆಯಬೇಡ. ಹೆಣ್ಣು ದುಂಡು ಅಖಂಡ ಅಪ್ರತಿಮ ಸುಂದರ ಸುಕುಮಾರಿ, ನೀನು ಬರೀ ಬಾಯಿ ಮಾತಿನಿಂದ ಮಣಿಯುವಂತೆ ಕಾಣುವುದಿಲ್ಲ. ಸುಮ್ಮನೆ ಬಾಸಿರ ವೇಳೆ ಕಳೆದಂತೆ ಎಲ್ಲ ತಾಳಿದ್ದೇನೆ ನನ್ನ ಹೃದಯದ ಕಳಮ. ನನ್ನೊಂದಿಗೆ ಸಹಕರಿಸಿ ಬಿಗಿದಪ್ಪಿ ಪ್ರೀತಿಯಿಂದ ಮುದ್ದಾಡಿದರೆ ನಿಜವಾಗಿಯೇ ನನ್ನ ಸಿರಿತನದ ರಾಶಿಯನ್ನೇ ನಿನಗೆ ಹೋಲಿಕೆಯಾಗುವುದು. ಒಪ್ಪತ್ತಿನ ಊಟಕ್ಕೂ ಗತಿ ಇಲ್ಲದ ಬಡತನದ ಬೆಂಗಳೂರಲ್ಲಿ ಏಕೆ ಬಾಳುವುದು? ನನ್ನ ಮಾತಿಗೆ ಒಪ್ಪಿಕೊಂಡರೆ ಎಂದೇ ಸಿರಿದಾಣಿಯಾಗುವೆ. ಬಾನನ್ನ ಕಲಿಸಿದ ಅಯ್ಯೋ ಪಾಪಿ, ನಿನ್ನ ಸಿರಿತನ ಒಟ್ಟುಗೂಡಿಸಿ ಬೆಂಕಿ ಹತ್ತು. ಹಣದಾಸರಾಗಿ ಶೀಲ ಮಾಡಿಕೊಳ್ಳುವ ಹೆಣ್ಣು ನಾನಲ್ಲ. ನಾನು ಬಡವಳಾಗಿರಬಹುದು ನಿಜ, ಸಂಜೆ ಕುಡಿದಾದ್ರೂ ನನ್ನ ಜೀವನವನ್ನು ಸಾಗಿಸುತ್ತೇನೆ. ಆದರೆ ನಿನ್ನಂತ ಶ್ರೀಮಂತನಿಗೆ ಮಾತ್ರ ನಾನು ಬಲಿಯಾಗುವುದಿಲ್ಲ. ಓ ರಾಕ್ಷಸ, ಈ ಶೀಲದ ಮೇಲೆ ನಿನಗೇನು ಗೊತ್ತೋ ನೀಚ? ಶೀಲದ ಮೇಲೆ ಪತಿವರ್ತೆಯರ ಸೋಗ ಹಾಕಿಕೊಂಡು ಸಹಸ್ರಾರು ಯುವಕರಿಗೆ ನಿತ್ಯ ಶರಣ ಹಾಸುವ ಸೂಳೆ. ನಾವಲ್ಲಿ ನಿನ್ನ ಪತಿವರ್ತೆಯ ಪವಿತ್ರತೆ. ನಿನ್ನಂತಹ ಸುಂದರ ಸುಮಂಗಲಿಯರು ದಿನನಿತ್ಯ ನನ್ನ ಪಲಂಗದ ಮೇಲೆ 100 ಮಂದಿ ಬಿದ್ದೆದ್ದು ಹೋಗುವಾಗ ನಮ್ಮಂತವರಿಗೆ ಶೀಲದ ಬೆಲೆ ಕಟ್ಟಲು ಬಂದಿದ್ದಾರೆ ವೈಮಲ್ಲಿ. ಸಂಜೆಗೆ ಸತ್ತರೆ ಹೆಣ್ಣಿಗೆ ಗತಿ ಇಲ್ಲ, ಮುಂಜಾನೆ ಸತ್ತರೆ ಮಣ್ಣಿಗೆ ಗತಿ ಇಲ್ಲದ ನಿರ್ಗತಿನ ಹೆಣ್ಣೆ ನನ್ನೊಂದಿಗೆ ಎಷ್ಟು ಕಠೋರವಾಗಿ ನಡೆದುಕೊಳ್ಳುವಿಯಾ? ವ್ಯರ್ಥ ಕಾಲಹರಣ ಮಾಡಬೇಡ. ಗಾಳಿ ಬಿಟ್ಟಾಗಲೇ ತೂರಿಕೊಳ್ಳುವುದು ಈ ಜಗನ್ನಾಥನ ಹೆಗ್ಗೂರಿ. ಸುಮ್ಮನೆ ಬಾಸಿರ ಬಂದು ಬಿಗಿಯಪ್ಪ. ಜಂಗಳ ಒಂಟಿ ಹೆಣ್ಣನ್ನು ಮೇಲೆ ಚೀಲಗಳನ್ನು ಮಾಡಿ ಮಾಡಿಸಿ ವಿರೋಧ ಮೂರ್ಖ ಹೋಗಿ ಇಲ್ಲಿಗೆ ಮಾನವ ಕುಲದಿಂದ ಪಿತಾಶ್ರೀ. ಶ್ರೀಕಾಂತ್, ನಾನು ಯಾರೆಂದು ವಿಚಾರಿಸದೆ ನನ್ನನ್ನೇ ಶತವಿದೆ ಶತವರ್ಗ.
ನಿನಗೇಕೆ ಬೇಕು ದೊಡ್ಡವರು ಸಾವರಿ? ಶ್ರೀಕಾಂತ್, ಇಲ್ಲಿವರೆಗಾದರೂ ನನಗೆ ಯಾರು ಕೈ ಮಾಡಿಲ್ಲ, ಆದರೆ ನೀನು ನನಗೆ ಬಲಪ್ರಯೋಗ ಮಾಡಿದೀಯ. ನಿನಗೆ ಮುಂದೆ ತಕ್ಕ ಪ್ರಾಯಶ್ಚಿತ್ತ ಆಗುವವರೆಗೂ ಕೈ ಬಿಡುವಲ್ಲ ಈ ಜಗನ್ನಾಥ್. ಓ ಜಗನ್ನಾಥ್, ಈ ಊರಿನ ಹಿರಿಯರು, ಅಗರ್ಭ ಶ್ರೀಮಂತರು, ಜಮೀನ್ದಾರರು, ಮೇಲಾಗಿ ಈ ಊರಿನ ಸರ್ವಾಧಿಕಾರಿಗಳನ್ನು ಒಡೆಯನ ಹಣದಿಂದ ರಕ್ತವನ್ನು ಕುಡಿದು ದೇಹದಿಂದ ದಾನವನ್ನು ಇಂಥ ಪರಿಸ್ಥಿತಿಯ ಮೇಲೆ ಬಲಾತ್ಕಾರ ಮಾಡಿಸುವ ನೀನು ಮೂರ್ಖ. ಮಾತಿಗೆ ಮಾತಿ ಬೆಳೆಸಿ ನನ್ನ ಹೃದಯವನ್ನು ಮಾಡಬೇಡ. ಏಯ್ ಶ್ರೀಕಾಂತ್, ನನ್ನ ಭಕ್ತಿಗೆ ಕೈ ಕೊಡುವ ಕಟುಕ, ನನ್ನ ಕಾರ್ಯದಲ್ಲಿ ಕೈ ಹಾಕಲು ನಿನಗೆ ಮುಂದೆ ಯಾವ ಅನಾಹುತ ಕಾಲು ಕೊಡುತ್ತಿದೆಯೋ ನಾ ಕಾಣೆ. ಇನ್ನೂ ಕಾಲ ಮುಂಚಿನ ಮುಂದೆ ಆದರೂ ಈ ಹೆಣ್ಣಿನ ಅಭಿರುಚಿ ಉಣ್ಣಲೇಬೇಕು. ಶ್ರೀಕಾಂತ್, ಈ ವಿಷಯವನ್ನು ಯಾರ ಮುಂದಾದರೆ ಬಿತ್ತರಿಸಿದರೆ ನಿನ್ನ ಪ್ರಾಣಕ್ಕೆ ಆಪತ್ತು. ನೆನಪಿಟ್ಟುಕೋ. ಹೋಗು ರಾಕ್ಷಸ, ಹೋಗು. ನಿನ್ನ ಕಪಟ ಕಾರ್ಯಸ್ಥಾನವು ನನ್ನ ಮುಂದೆ ನಡೆಯುವುದಿಲ್ಲ. ಏ ಸೌಕರ, ನನ್ನ ಪ್ರಾಣದ ಭಯ ನನಗೆ ಕುಡಿಬೇಡ. ಯಾರ ಪ್ರಾಣ ಏನಿರ್ತದೆ